is Abhigna International Public School ready? If you are, please come to the stage. ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ನನ್ನ ಹೆಸರು ಸಾಯಿಸೋಸ್. ನನ್ನ ಪಾತ್ರ ಸೊಪ್ಪು ಮಾರೋನು. ನನ್ನ ಹೆಸರು ರಿತಿಕಾ. ನನ್ನ ಪಾತ್ರ ಕಸ್ಟಮರ್. ನನ್ನ ಹೆಸರು ಯಾಶಿಕಾ. ನನ್ನ ಪಾತ್ರ ಮಗು. ನನ್ನ ಹೆಸರು ದೀಕ್ಷಾ. ನನ್ನ ಪಾತ್ರ ತಾಯಿ. ನನ್ನ ಹೆಸರು ದರ್ಶಿನಿ. ನನ್ನ ಪಾತ್ರ ಮರ. ನನ್ನ ಹೆಸರು ಮೋಹಿತ್. ನನ್ನ ಪಾತ್ರ ಮರ ಕಡಿಯೋನು. ನನ್ನ ಹೆಸರು ಮಹಾಶ್ರೀ. ನನ್ನ ಪಾತ್ರ ಫಾರಿನ್ ಲೇಡಿ. ನನ್ನ ಹೆಸರು ಯಶಸ್. ನನ್ನ ಪಾತ್ರ ಕುಡುಕ. ಸೊಪ್ಪು ಬೇಕಮ್ಮ, ಸೊಪ್ಪು, ಪಾಲಕ್ ಸೊಪ್ಪು, ಮೆಂತಿ ಸೊಪ್ಪು, ಬಸ್ಸೊಪ್ಪು, ಎಲ್ಲ ತಾಜಾ ತಾಜಾ ಸೊಪ್ಪು. ಬನ್ನಿ ಅಮ್ಮ ಬನ್ನಿ. ಸೊಪ್ಪನ್ನ ನಿಂತ್ಕೊಳ್ಳಿ. ಸೊಪ್ಪಿನ ಬೆಲೆ ಎಷ್ಟು? ನನಗೆ 2 ಕಟ್ ಸೊಪ್ಪು ಬೇಕಾಗಿದೆ, ಕೊಡ್ತೀರಾ? ನೋಡಿ ಅಮ್ಮ, 1 ಕಟ್ 10 ರೂಪಾಯಿ ಅಷ್ಟೇ. ನಿಮ್ಗಿಲ್ದಿರೋ ಸೊಪ್ಪ, ನಿಮಗೆ ಎಲ್ಲ ಸೊಪ್ಪು. ಯಾವ ಸೊಪ್ಪು ಬೇಕಂತ ತಗೊಳ್ಳಿ. ವಾವ್, ಎಲ್ಲ ಫ್ರೆಶ್ ಆಗಿದೆನಾ? ತಗೊಳ್ಳಿನ ದುಡ್ಡು. ಸೊಪ್ಪು ಬೇಕಮ್ಮ, ಸೊಪ್ಪು, ಪಾಲಕ್ ಸೊಪ್ಪು, ಮೆಂತಿ ಸೊಪ್ಪು, ಬಸ್ಸೊಪ್ಪು, ಎಲ್ಲ ತಾಜಾ ತಾಜಾ ಸೊಪ್ಪು. ಬನ್ನಿ ಅಮ್ಮ ಬನ್ನಿ. ಸೊಪ್ಪಣ್ಣ ನಿಂತ್ಕೊಳ್ಳಿ. ಏನ್ ಬೇಕಮ್ಮ? ಸೊಪ್ಪು ಬೇಕಾ ಅಮ್ಮ? ನನಗೆ ಸೊಪ್ಪೇನು ಬೇಡ. ಮತ್ತೇನ್ ಬೇಕಮ್ಮ? ಹಾಸ್ಪಿಟ್ಲಿಗೆ ಹೋಗಾಗಿದೆ, ಒಂಚೂರು ಆಟೋ ನಿಲ್ಲಿಸ್ಕೊಡ್ತೀರಾ? ಯಾಕಮ್ಮ ಹಾಸ್ಪಿಟಲು? ನನ್ನ ಮಗಳಿಗೆ ತುಂಬ ಹೊಟ್ಟೆ ನೋಯ್ತಿದ್ಯಂತೆ, ಅದಕ್ಕೆ ಅಣ್ಣ. ಹಸಿ ಕೊಟ್ಟೆ ನೋವಿಗೆ ಹಾಸ್ಪಿಟಲ್ ಅಮ್ಮ? ಮತ್ತೆ ಇನ್ನೆಲ್ಗೆ ಹೋಗ್ಬೇಕು ಅಣ್ಣ? ಹಸಿ ಕೊಟ್ಟೆ ನೋವಿಗೆ ಯಾಕಮ್ಮ ಹಾಸ್ಪಿಟಲು? ಈ ಸೊಪ್ಪು ತಗೊಳ್ಳಿ, ಸ್ವಲ್ಪ ರುಬ್ಕೊಡಿ, ಅವಾಗ ನಿಮ್ಮ ಮಗಳಿಗೆ ಹೊಟ್ಟೆ ನೋವು ಕಡಿಮೆ ಆಗತ್ತೆ. ಹೌದಾ ಅಣ್ಣ, ತುಂಬ ಧನ್ಯವಾದಗಳು ಅಣ್ಣ. ಇವತ್ತು ಸೊಪ್ಪು ಮಾರಿ ಮಾರಿ ಸುಸ್ತಾಗ್ತಾ ಇದೆ. ಹೋ, ಇಲ್ಲೊಂದು ದೊಡ್ಡ ಮರ ಇದೆ. ಈ ಮರದ ಕೆಳಗಡೆ ಚೆನ್ನಾಗಿ ಗಾಳಿ ಬರ್ತಿದೆ, ಸ್ವಲ್ಪ ಹೊತ್ತು ಮಲ್ಕೊಂತೀನಿ. ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ, ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ. ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ. ಅಪ್ಪ, ಈ ಮರದ ಕೆಳಗಡೆ ಮಲ್ಕೊಂಡು ಎಷ್ಟು ಚೆನ್ನಾಗಿದೆ. ಎಲ್ಲೋ ಯಾವ ಮರನೂ ಕಾಣಿಸ್ತಲ್ಲ. ಅಣ್ಣ ಬನ್ನಿ, ಹುಡ್ಕೋ ಹೋಗೋಣ. ಹಂಗೆ ಎಲ್ಲಾರ ಸಿಗ್ಬೋದು. ನಮ್ಗೆ ಒಳ್ಳೆ ಲಾಭ. ನನ್ನ ಕಡಿಬೇಡಿ. ನಾನು ನಿಮಗೆ ಒಳ್ಳೆ ಜೀವ ಕೊಡ್ತೀನಿ, ಒಳ್ಳೆ ಗಾಳಿ ಕೊಡ್ತೀನಿ, ಮತ್ತೆ ನಾನು ಮುಂದೆ ನಿಮ್ಮ ಮಕ್ಳಿಗೂ ಬೇಕಾಗ್ತೀನಿ. ನನಗೆ ನೋವಾಗ್ತದ. ನನ್ನ ಕಡಿಬೇಡಿ. ಒಂದು ವರ್ಷದ ನಂತರ. ಇವತ್ತು ಸೊಪ್ಪು ಮಾರಿ ಮಾರಿ ಸುಸ್ತಾಗ್ತಿದೆ. 1 ವರ್ಷ ಹಿಂದೆ ಒಂದು ದೊಡ್ಡ ಮರದ ಕೆಳಗಡೆ ಮಲ್ಕೊಂಡೆ. ಅವಾಗ ನನಗೆ ಚೆನ್ನಾಗಿ ನಿದ್ದೆ ಬಂತು. ಇವಾಗಲೂ ಸ್ವಲ್ಪ ತಲ್ಲೋಗಿ ಮಲ್ಕೊತೀನಿ. ಇಲ್ಲೇ ತಾನೇ ದೊಡ್ಡ ಮರ ಇತ್ತು, ಎಲ್ಲೋ ಇತ್ತಪ್ಪ ಅದು. ಅದೇ ಕಲ್ಲು, ಅದೇ ಜಾಗ, ಎಲ್ಲೋ ಇತ್ತದು, ಎಲ್ಲೋ ಇತ್ತು. ಯಾರನ್ನ ಬಂದರೆ ಕೇಳೋಣ. ಈ ಬ್ಯೂಟಿಫುಲ್ ಲೇಡಿ ನಿಂತ್ಕೊಳ್ಳಿ. ವಾಟ್? ಇಲ್ಲೊಂದು ದೊಡ್ಡ ಮರ ಇತ್ತು, ನೋಡಿದ್ದೀರಾ? ವಾಟ್ ಈಸ್ ಮೀನ್ ಮರ? ಯು ಮೀನ್ ಟ್ರೀ? I don't know Mara. I know only shopping, beauty parlor, forum mall. I don't know Mara. Get lost from here. ನಮಗೆ ಶ್ವಾಸ ಕೊಡೋದೇ ಗಿಡ ಮರಗಳು, ಅದನ್ನು ಗೊತ್ತಿಲ್ಲ ಅಂತ ಯಾವ ಜನರಪ್ಪ ಇವರು? ಅಲ್ಲಿ ಯಾರೋ ಬರ್ತೋರೆ, ಕೇಳೋಣ. ಏ ತಮ್ಮ ನಿಂತ್ಕೋ. ಮುದ್ಕ,
ಇಲ್ಲೊಂದು ದೊಡ್ಡ ಮರ ಇತ್ತು, ನೋಡಿದ್ಯಾ? ನಂಗೆ ಯಾವ ಮರನೂ ಗೊತ್ತಿಲ್ಲ. ಒಂದು ಬಾಟ್ಲು ತೋರಿಸ್ರೆ ಸಾಕು, ಎಲ್ಲ ಹೇಳ್ತೀನಿ. ಈ ಬಾಟ್ಲು ಬಗ್ಗೆ ಹೇಳ, ಇಲ್ಲ ಈ ಬಾಟ್ಲು ಬಗ್ಗೆ ಹೇಳ. ಮರ ಅಂತೆ ಮರ, ನಂಗೆ ಯಾವ ಮರನೂ ಗೊತ್ತಿಲ್ಲ. ಹೋಗಲ್ಲ ಮುತ್ಕ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಆಯಾಗಿರೋಕೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ. ಅಲ್ಲಿ ಯಾರೋ ಬರ್ತಾರೆ, ಅವ್ರಿಗನ್ನ ಮರದ ಬಗ್ಗೆ ತಿಳಿದಿರ್ಬೇಕು, ಕೇಳೋಣ. ಪಾಪು ಬಾರಮ್ಮ ಇಲ್ಲಿ. ಏನ್ ತಾತ? ನೀವು ಎಲ್ಗೋಗ್ತಾ ಇದ್ರಮ್ಮ? ನಾವ ಫೋರಮ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಫೋರಮ್ ಮಾಲ್ ಅಂದರೆ? ಅಯ್ಯೋ, ಈ ತಾತಂಗೆ ಫೋರಮ್ ಮಾಲ್ ಅಂದ್ರೇನು ಗೊತ್ತಿಲ್ಲ. ಅಲ್ಲಿ ಚಾಕ್ಲೇಟು, ಐಸ್ ಕ್ರೀಮು, ಪಿಜ್ಜಾ, ಲಾಲಿಪಾಪು ಅದೆಲ್ಲ ಕೊಡಿಸ್ತಾರಲ್ಲ. ಹೌದಮ್ಮ, ಒಂದ್ಸತಿ ನೀನು ಅಲ್ಲಿ ತೋರಿಸು. ಏನಮ್ಮ ನಿನ್ನಲ್ಲಿ ಇಷ್ಟು ಉಲ್ಕಲಾಗಿದೆ? ಅದೇಂಗ್ ತಾತ, ನಿಮ್ಮಲ್ಲಿ ಮಾತ್ರ ಇಷ್ಟು ಸೂಪರ್ ಆಗಿದೆ? ನಾನು ಬೇವಿನ ಕಡ್ಡಿಯಲ್ಲಿ ಹಲ್ಲುಚ್ತೀನಿ, ಅದಕ್ಕೆ ನನ್ನ ಹಲ್ಲು ಇಷ್ಟು ಸ್ಟ್ರಾಂಗ್ ಆಗಿದೆ. ತಾತ ತಾತ, ನಾನು ಇವತ್ತು ನೂಡಲ್ಸ್ ಇಸ್ಕೊಂತೀನಲ್ಲ. ಅದಕ್ಕೆ ಅಮ್ಮ ನೀನು ನೂಡಲ್ಸ್ ಆಗಿದೆಯಾ? ಅದೆಲ್ಲ ತಿಂದಿದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ತರಕಾರಿಗಳು, ಸೊಪ್ಪು, ರಾಗಿ ಅದೆಲ್ಲ ತಿಂದಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಂಗೆ ನಾವು ತುಂಬ ವರ್ಷ ಬದುಕ್ತೀವಿ. ಹೌದಾ? ಏನಮ್ಮ ನಾನಂದ್ರೆ ನಿಮಗೆ ನೆನಪಿಲ್ವಾ ಅಮ್ಮ? ನನಗೆ ನೆನಪಿದೆ ಅಣ್ಣ. ಅವತ್ತೊಂದು ದಿವಸ ನನ್ನ ಮಗಳಿಗೆ ಹೊಟ್ಟೆ ನೋವಿದ್ದಾಗ ನೀವು ತಾನೇ ಸೊಪ್ಪು ಕೊಟ್ಟಿದ್ದು. ನಿಮ್ಮನ್ನ ಹೆಂಗೆ ಮರೆಯೋಕ್ಕಾಗುತ್ತೆ? ಸರಿ ಅಮ್ಮ, ಇಲ್ಲೊಂದು ದೊಡ್ಡ ಮರ ಇತ್ತು, ಅದೆಲ್ಲೋ ಇತ್ತು. ಅಯ್ಯೋ, ಆ ಮರನ ಕಡಿದ್ಬಿಟ್ಟು ಒಂದು ದೊಡ್ಡ ಮನೆನ ಕಟ್ಟಿದ್ದಾರೆ. ಹೌದಾ ಅಮ್ಮ, ಈ ಜನರಿಗೆ ಎಷ್ಟು ಮರ ಕಡ್ದಿದ್ರು ಸಾಕಾಗಲ್ಲ. ಮರಗಳು ನಮಗೆ ಒಳ್ಳೆ ಗಾಳಿ ಕೊಡುತ್ತೆ, ಹಣ್ಣು ಕೊಡುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಮನೆಯಾಗಿರುತ್ತೆ. ಹೌದು, ನೀವು ಹೇಳಿದ ಸರಿನೇ. ಆದರೆ ಜನರಿಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ಲ. ಹೌದಮ್ಮ, ನಾವು ಗಿಡ ಮರಗಳನ್ನು ಪ್ರೀತಿಸೋಣ, ಗಿಡನ ನಡೋಣ, ಮರನ ಉಳಿಸೋಣ, ಪ್ರಕೃತಿನ ಕಾಪಾಡೋಣ. ಹೌದು, ನೀವು ಹೇಳಿದ ಸರಿನೇ. ಬನ್ನಿ ನಾವೆಲ್ಲರಿಗೂ ಹೇಳೋಣ. ಗಿಡನ ನೆಡೋಣ, ಮರನ ಉಳಿಸೋಣ. ಗಿಡನ ನಡೆಯೋಣ, ಮರನ ಉಳಿಸೋಣ. ಧನ್ಯವಾದ.